ಕ್ರಿಸ್ತನಲ್ಲಿ ಪ್ರಿಯರೇ, ನಿಮಗೆಲ್ಲರಿಗೂ ಪ್ರೀತಿಯ ವಂದನೆಗಳು. ಈ ಮುಂಜಾನೆ ಸಮಯದಲ್ಲಿ ಮತ್ತೊಂದು ದಿನವನ್ನು ಕೂಡ ನಮಗೆ ದಯಪಾಲಿಸಿ ತಂದ ದೇವರಿಗೆ ಸ್ತೋತ್ರ ಉಂಟಾಗಲಿ. ಈ ದಿನವೊಂದು ಶುಭ ದಿನವಾಗಲಿ ಎಂದು ನಾನು ಹಾರೈಸುತ್ತೇನೆ. 126ನೇ ಕೀರ್ತನೆ 5 ಮತ್ತು 6ನೇ ವಾಕ್ಯ: ಅಳುತ್ತಾ ಬಿತ್ತುವವರು, ಹಾಡುತ್ತಾ ಕೊಯ್ಯುವವರು, ದುಃಖಿಸುತ್ತಾ ಬೀಜವನ್ನು ತೆಗೆದುಕೊಂಡು ಹೋಗುವವನು, ಹರ್ಷಿಸುತ್ತಾ ಸಿವಿಡುಗಳನ್ನು ಹೊತ್ತಿಕೊಂಡು ಬರುವವನು. ಪ್ರಿಯರೇ, ಇಸ್ರಾಯೇಲ್ ಜನರು 70 ಸಂವತ್ಸರವನ್ನು ಬಾಬೇಲಿನ ಗುಲಾಮತ್ವದಲ್ಲಿ ಇರುವಾಗ ಅವರು ಅನುಭವಿಸಿರುವಂಥ ಅನುಭವಗಳು ಮತ್ತು ಅವರು ಹೇಗೆ ಬಿಡುಗಡೆ ಹೊಂದಿದ್ದೇವೆ ಎಂಬುದಾಗಿ ವಿವರಿಸಿರುವಂಥ ವಿವರಣೆಯಾಗಿದ್ದೇವೆ ಈ ಕೀರ್ತನದಲ್ಲಿ ಬರೆಯಲ್ಪಟ್ಟಿರುವುದು. 1ನೇ ವಾಕ್ಯದಲ್ಲಿ ನಾವು ನೋಡುವುದು, ಅವರು ಸೆರೆಯಿಂದ ಬಿಡಿಸಲ್ಪಟ್ಟಿದ್ದೇವೆ ಎಂಬುದಾಗಿ ನಾವು ನೋಡುತ್ತೇವೆ. ಆದರೆ ಅದು ಅವರಿಗೆ ಒಂದು ಕನಸು ಕಂಡವರಿಂದದವು ಎಂಬುದಾಗಿ ನಾವು ನೋಡುತ್ತೇವೆ. ಇದರಿಂದ ನಾವು ಅರ್ಥ ಮಾಡಬೇಕಾದ ವಿಷಯ ಏನೆಂದರೆ, ಈ ಬಿಡುಗಡೆ ಯಾವ ಕಾರಣದಿಂದಲೂ ನಡೆಯುತ್ತೇವೆ ಎಂದು ಅವರು ನಂಬಲೇ ಇಲ್ಲ. ಆದರೆ ಅವರ ಮುಂದೆ ಅಸಾಧ್ಯವಾದದನ್ನು ದೇವರು ಮಾಡುವುದಕ್ಕೆ ಶಕ್ತನಾಗಿದ್ದಾನೆ ಎಂದು ದೇವರು ಪ್ರಕಟಿಸಿದ್ದಾನೆ. ಹೌದು ಪ್ರಿಯರೇ, ನಮ್ಮ ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಈ ವಾಕ್ಯದಲ್ಲಿ 4 ಕಾರ್ಯಗಳನ್ನು ವ್ಯಕ್ತಪಡಿಸುವುದಾಗಿ ನಾವು ನೋಡುತ್ತೇವೆ. ಅದರಲ್ಲಿ 2 ನಕಾರಾತ್ಮಕವಾಗಿ ನಮಗೆ ಅನಿಸುತ್ತೇವೆ, ಆದರೆ 2 ಸಕಾರಾತ್ಮಕವಾಗಿರುತ್ತೇವೆ. ನಕಾರಾತ್ಮಕವಾದಂಥ ಕಾರ್ಯಗಳನ್ನು ನಾವು ಯಾವತ್ತೂ ಇಷ್ಟಪಡುವುದಿಲ್ಲ, ಆದರೆ ಸಕಾರಾತ್ಮಕವಾದ ಕಾರ್ಯವನ್ನು ನಾವು ಯಾವಾಗಲೂ ನಿರೀಕ್ಷಿಸುತ್ತೇವೆ. ಈ ವಾಕ್ಯದಲ್ಲಿ ಬರೆಯಲ್ಪಟ್ಟಿರುವ ಹಾಗೆ ಅಳುವುದು, ದುಃಖಿಸುವುದು, ಈ 2 ಕಾರ್ಯಗಳನ್ನು ಯಾರು ಬಯಸುವಂಥ ಒಂದು ಕಾರ್ಯವಲ್ಲ. ಆದರೆ ಪ್ರಿಯರೇ, ದೇವರ ಸಮೂಹದಲ್ಲಿ ಅಳುತ್ತಾ ಬಿದ್ದುವುದಕ್ಕೂ ದುಃಖಿಸುತ್ತಾ ಬೀಜವನ್ನು ತೆಗೆದುಕೊಂಡು ಹೋಗುವುದಕ್ಕೂ ಸಿದ್ಧರಾಗುವುದಾದರೆ, ಹಾಡುತ್ತಾ ಕೊಯ್ಯುವುದಕ್ಕೂ ಹರ್ಷಿಸುತ್ತಾ ಸಿವಿಡುಗಳನ್ನು ಹೊತ್ತುಕೊಂಡು ಹೋಗುವುದಕ್ಕೂ ಸಾಧ್ಯವಾಗುತ್ತದೆ. 56ನೇ ಕೀರ್ತನೆ 8ನೇ ವಾಕ್ಯ: ನನ್ನ ಕಣ್ಣೀರು ನಿನ್ನ ಬುದ್ದಲೆಯಲ್ಲಿ ತುಂಬಿದೆ, ಅದರ ವಿಷಯ ನಿನ್ನ ಪುಸ್ತಕದಲ್ಲಿ ಬರೆದಿದೆಯಲ್ಲ. ದೇವರು ನನ್ನ ಸಂಗಡ ಇರುವನು ನಿಶ್ಚಯ. ಈ ದೇವರು ನಿನ್ನ ಕಣ್ಣೀರಿಗೆ, ದುಃಖಕ್ಕೆ ಪ್ರತಿಫಲವಾದ ಹರ್ಷಿಸುವಂಥ ದಿನಗಳನ್ನು ನಿಮಗೆ ನೀಡಲಿ. ಗಾಡ್ ಬ್ಲೆಸ್ ಯು. ಹ್ಯಾವ್ ಎ ಗ್ಲೋರಿಯಸ್ ಡೇ.